ಡ್ರೈವರ್ ಗಾಡಿಯನ್ನು ಸ್ವಲ್ಪ ಸೈಡಿಗೆ ಹಾಕು. ಬೆಳಗಾಯ್ತು ಹೇಳ, ಸಾಕು ಮಲಗಿದ್ದು ಇವನಲ್ಲಿದ್ದಾನೆ. ಓ, ಬೆಳಗ್ಗೆ ಬೆಳಗ್ಗೆ ಶುರು ಮಾಡಿದ್ಯಾ ಪಿತಾಶ್ರೀ? ಇದೆಲ್ಲ ನಿಮ್ಗೆ ಅರ್ಥ ಆಗುದಿಲ್ಲ ಅಲ್ಲ ಮಾರಯ್ಯ, ನೀ ಇಂಜಿನಿಯರಿಂಗ್ ಮಾಡಿ ಎಂತ ಪ್ರಯೋಜನ ಅಂತ? ಪಾಯಿಂಟ್ ಸೂಪರ್ ಅಪ್ಪ. ಏಕಳ, ನಿನ್ನ ಅಪ್ಪ ಚಾ ಕುಡಿದು ರಮೇಶಣ್ಣನ ಮನೆಗೆ ಹೋಗಿ ಸಂಘದ ಹಣ ಕಟ್ಟಿ ಬರ, ಮತ್ತೆ ಅಲ್ಲಲ್ಲಿ ನಿಲ್ಲದಲ್ಲ, ಇದ ಮನೆಗೆ ಬಾ. ಆಯ್ತಪ್ಪ, ಮಳೆ ಬೇರೆ ಬರೋವಾಗಿದೆ. ಓಕೆ, ಹಾ ಹಾ ಅಪ್ಪ, ಸರಿ ಅಪ್ಪ, ಆಯ್ತು. ಇಲ್ಲ, ಚಾ ಯಾರೀಗ? ಚಾ ಆಮೇಲೆ ಬಂದು ಕುಡಿದೇನೆ. ಚಾ ಕುಡ್ದು ಹೋಗು, ಅಷ್ಟೇನ್ ಅರ್ಜೆಂಟ್ ಇಲ್ಲ. ಅಪ್ಪ, 100 ರೂಪಾಯಿ ತಗೊಂಡಾಯ್ತಾ? ಎಂತ ಜುಮ್ಕಿಯಲ್ಲಿ ಇಟ್ಟೆ. ಅಪ್ಪ ಅಂದ್ರೆ ಎಟಿಎಂ ತಗೋಬೇಕು ಅಂತಾರೆ. ಅಪ್ಪ, ಅದನ್ನೊಮ್ಮೆ ಕೊಡಿ. ಬೇಡ ಬಿಡಿ, ನಾನು ತಗೊಳ್ತೇನೆ. ಎಂತದ ಅರ್ಧ ಅರ್ಧ ನೆಮ್ಮದಿಯಾಗಿರ್ತಾರೆ. ನಿನ್ನೆ ನಾನು ಕಾಲ್ ಮಾಡ್ಬೇಕಿದ್ರೆ ಬಿಸಿ ಬರ್ತಿತ್ತು, ಯಾರ ಹತ್ರ ಮಾತಾಡ್ತಿದ್ಯಾ? ಸರಿ, ನೀನ್ ನನ್ನ ಇಷ್ಟು ಪ್ರೀತಿ ಮಾಡ್ತೀಯಾ? ನಾನು ಇಷ್ಟು ಪ್ರೀತಿ ಮಾಡ್ತೇನೆ. ಇದು ನನ್ನ ಅಮ್ಮ ಕೊಟ್ಟದ್ದು. ನೀನ್ ಅದನ್ನಕ್ಕೆ ಬಿಸಾಡಿದ್ದು? ನೀನನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರೆ ಅದನ್ನ ತಂದು ಕೊಡು. ಇದೆಲ್ಲ ಎಂತ ಮಕ್ಕಳಾಗಿ ಮಾಡುದು ನೀನು? ಎಂತ ಐಶು, ಅಯ್ಯೋ ಐಶು, ಐಶು, ಹಿಂಗೆ ನಾನು ಅದನ್ನು ಸಂತಂದ ತಂದು ಕೊಡ್ತೇನೆ. ಆಗಿರ್ತೀವಾ? ಹ್ಯಾಪಿ ಬರ್ಡೇ ಐಶು. ಲೇಟ್ ಆಗಿ ಬಂದಿದ್ದಕ್ಕೆ ಕೋಪನಾ? ಅದ್ಯಾರಲ್ಲಿ ಅವಾಗದಿಂದ ಇಲ್ಲೇ ನೋಡ್ತಿದ್ದಾರೆ? ಇಲ್ಲಾಂದ್ರೆ ನಮ್ಮ ಹುಡುಗಿಗೆ ಯಾರಾದರೂ ಸ್ಕೆಚ್ ಹಾಕಿ? ಏನಾಯ್ತು ನಿಂಗೆ? ಮಾತಾಡ್ಬೇಡ ನೀನು, ನಿನ್ನ ನೀನು ಸರಿಯಾಗಿ ನೋಡ್ಕೊ. 3 ವರ್ಷದಿಂದ ಕೆಲ್ಸಕ್ಕೆ ಹೋಗದೆ ಪೊರ್ಕಿ ತರ ತಿರುಗ್ತ್ಯ. ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ 3 ವರ್ಷಗಳಾಯ್ತು. ಮದುವೆ ಆದ್ಮೇಲೆ ಇದೇ ಬೈಕಲ್ಲಿ ಸುತ್ತಾಡಿಸ್ತ್ಯಾ? ಒಂದು ಕಾರ್ ತೆಗಿಲಿಕ್ಕೆ ಕೂಡ ಗತಿ ಇಲ್ಲ ನಿನ್ಗೆ? ನನ್ನ ಚಿಕ್ಕ ಚಿಕ್ಕ ಆಸೆಗಳನ್ನು ಪೂರೈಸಲಿಕ್ಕೆ ಆಗದವ ನನ್ನ ದೊಡ್ಡ ದೊಡ್ಡ ಆಸೆಗಳನ್ನು ಹೇಗೆ ಪೂರೈಸ್ತೀಯಾ? ಅಟ್ ಲೀಸ್ಟ್ ನನ್ನ ಬರ್ತ್ಡೇ ದಿನಾದ್ರೂ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ಯಾ? ನೋಡು, ನನ್ನ ಮನೆಯವರ ಹುಡುಗನನ್ನು ನೋಡಿದ್ದಾರೆ, ನಾನು ಅವರನ್ನೇ ಮದುವೆ ಆಗ್ತೇನೆ. ಐಶು ನೋಡು, ನೀನು ಏನನ್ನೆಲ್ಲ ಮಾತಾಡಬೇಡ. ಬೇಕಾದ್ರೆ ನಾನು ನಾಳೆಯಿಂದ ಕೆಲಸಕ್ಕೆ ಹೋಗ್ತೇನೆ, ನಾನು ನೀನು ಹೇಳಿದಾಗ ಕೇಳ್ತೇನೆ, ಆರ್ಟ್ ಬಿಡ್ತೇನೆ, ಎಲ್ಲ ಬಿಟ್ಬಿಡ್ತೇನೆ. ಐಶು ಪ್ಲೀಸ್, ನಾನು ಬಿಟ್ಟು ಹೋಗ್ಬೇಡ, ನನ್ನ ಲೈಫಲ್ಲೇ ಬರಬೇಡ. ಐಶು ಪ್ಲೀಸ್, ನನ್ನನ್ನು ಬಿಟ್ಟು ಹೋಗ್ಬೇಡ, ಪ್ಲೀಸ್. ಅಂದು ಕಂಡ ಕನಸು ಮನಸ್ಸನ್ನೇ ಕೊಂದಿತೆ. ನಿನ್ನಯ ನೆನಪೇ ಅತಿಯಾಗಿ ಕಾಡಿತೆ. ಆ ಪ್ರೀತಿಯ ತೆರಲಿ ನನ್ನ
ಎಳೆಯನೋವಿನ ಮೂಕ ಮೆರವಣಿಗೆ ನಿನ್ನ ಕಾಣದ ನನ್ನ ಹೃದಯದ ಒಳಗೆ ಸುಡುತ್ತಿದೆ ಬೇಗೆ ಆ ಪ್ರೀತಿಯ ತೆರಲಿ ನನ್ನಯ ನೋವಿನ ಮೂಕ ಮೆರವಣಿಗೆ ನಿನ್ನ ಕಾಣದ ನನ್ನ ಹೃದಯದ ಒಳಗೆ ಸುಡುತ್ತಿದೆ ಬೇಗೆ ಅವಲವಾ ನಂಬಿಕೆಯು ನಿನ್ನ ಮೋಸದಾಟಕ್ಕೆ ಬಲಿಯಾಯಿತು ಉಕ್ಕುತ್ತಲಿರಲು ಕಣ್ಣೀರ ಕಡಲು ತಡೆ ಮಾಡಲಿ ಹೇಗೆ ನೀನೆ ಹೇಳು ನನ್ನ ಉಸಿರಿನ ಪ್ರತಿ ಕಣದಲ್ಲೂ ನಿನ್ನ ಹೆಸರೇ ತುಂಬಿರುವಾಗ ಇನ್ನೇಕೆ ಉಳಿದ ಈ ಪ್ರಾಣವು ಬಂದೊಮ್ಮೆ ಕರೆದುಕೊಂಡು ಹೋಗುನಿ ಬರುವಿಯ ಲವ್ ಫೈಲ್ವರ ನೋಡುವಾಗಲೇ ಗೊತ್ತಾಗ್ತದೆ. ಈ ಪ್ರೀತಿ ಪ್ರೀತಿ ಅಂತೇಳಿ ಅವಳು ಸಿಗದಿರಿ ಸಾಯಿಲಿಗೆ ಹೋಗೋದು ಬದನೆಕಾಯಿ. ನೀನ್ ಸಾಯೋ ಧೈರ್ಯವನ್ನು ನಿನ್ ಸಾಧನೆ ತೋರಿಸು. ನಿನ್ನ ಜೀವನವು ನಿನ್ನನ್ನು ಗೌರವಿಸ್ತದೆ. ವಿಷ ಉಣಿಸಿ ಹೋದೆ ನನ್ನ ಹೃದಯಕ್ಕೆ ಮತ್ತೆ ಚಿಗುರದಂತೆ ನಯವಂಚಕಿ ನಿನ್ನ ನಗುವಿನ ಬಣ್ಣ ಅರಿಯದೆ ನಾ ಸೋತೆ ಆ ಪ್ರೀತಿಯ ತೆರಲಿ ನನ್ನಯ ನೋವಿನ ಮೂಕ ಮೆರವಣಿಗೆ ನಿಜ ಪ್ರೀತಿಗೆ ಎಂದಿಗೂ ಬೆಲೆ ಇಲ್ಲವೆಂದು ತಿಳಿಸಿ ನೀ ಹೋದೆ ಸರ್. ಅವರ ಪರಿಚಯ ಸಿಕ್ಕಿತ್ತ? ಅವರು ಮೊದಲು ದೊಡ್ಡ ಬಿಸ್ನೆಸ್ ಅವ್ರು, ಈಗ ಅವ್ರ ಲಾಸ್ ಅಲ್ಲಿದೆ. ನನಗೊಂದು ಹೆಲ್ಪ್ ಮಾಡ್ತೀಯಾ? ನೀನು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರೆ ಅದನ್ನು ತಂದುಕೊಡು. ಸರ್, ನಿಮಗೆ ಅವರು ಮೊದಲೇ ಪರಿಚಯನ? ಹಾ, ಪರಿಚಯ ಮೊದಲದ್ದೇ. ನಮ್ಮ ಹತ್ರ ದುಡ್ಡಿದ್ದಾಗ ನಾವು ಎಲ್ರಿಗೂ ಪರಿಚಯ ಇರ್ತೀವಿ. ಆದರೆ ನಮ್ಮ ಹತ್ರ ಏನೂ ಇಲ್ಲದಾಗ ಬಿಟ್ಟೋದವರು ಕೆಲವು ನೆನಪುಗಳನ್ನು ಬಿಟ್ಟೋಗಿರ್ತಾರೆ. ಆ ನೆನಪೇ ತಿಜುಮುಕಿ. ನಾವು ಕಳ್ಕೊಂಡಿರೋರನ್ನು ಮತ್ತೆ ಸೇರೋಕ್ಕೂ ಋಣ ಬೇಕು ಅಂತಾರೆ. ಆ ಜುಮುಕಿಗಿರೋ ಋಣ ನನಗಿಲ್ಲ ಅಷ್ಟೇ.